ಅಳಿಯಂದ್ರೆ ಮಾವ ಇದೇನಿದು ಬೆಳಗ್ಗೆ ಬೆಳಗ್ಗೆನೇ ಹೊರಗಡೆಯಿಂದ ಬರ್ತಿದ್ರಿ ಸಿಟಿಗೆ ಬಂದ ಮೇಲೆ ಜಾಗಿಂಗ್ ಏನಾದರೂ ಶುರು ಹಚ್ಚಿಕೊಂಡ್ರಾ ಅಯ್ಯ ಅಂತದಕ್ಕೆಲ್ಲ ಟೈಮ್ ಇಲ್ಲ ಮಾವ ದಿನ ಬೆಳಗಿದ್ರೆ ನಾನು ಒಂದೇ ಕೆಲಸ ಮನೆ ಮುಂದೆ ಕಟ್ಟಿರೋ ಬೂತ್ ಕುಂಬಳಕಾಯಿ ಫ್ರೆಶ್ ಆಗಿದೆಯೋ ಅಂತ ಚೆಕ್ ಮಾಡೋದು ಆಹಾ ಕಾಶಿಯಿಂದ ರಾಮೇಶ್ವರಕ್ಕೆ ಹೋದ್ರು ನೀವು ಬದಲಾಗೋದಿಲ್ಲ ರೀ ಅಲ್ಲ ಮನೆಲ್ ಮಾಡಕ್ಕೆ ಬೇರೆ ಏನು ಕೆಲಸ ಇಲ್ವಾ ಅಟ್ ಲೀಸ್ಟ್ ಬೆಳಗ್ಗೆ ಎದ್ದು ಗಿಡಗಳಿಗಾದರೂ ನೀರು ಹಾಕಿ ಪುಣ್ಯನಾದರೂ ಸಿಗುತ್ತೆ ಬೆಳಗ್ಗೆ ನೀವು ನನಗೆ ಬಯ್ಯೋದು ಬಿಟ್ರೆ ಬೇರೆ ಕೆಲಸ ಇಲ್ಲ ಅಲ್ವಾ ಥ್ಯಾಂಕ್ಸ್ ರೀ ಭವನಿ ಈ ರೀತಿ ಎಲ್ಲರೂ ಒಟ್ಟಿಗೆ ಕಾಫಿ ಕುಡಿದು ಇಷ್ಟು ದಿನ ಆಗೋಗಿತ್ತು ಸೂಪರ್ ಆಗಿದೆ ಅದ್ಭುತವಾಗಿ ಮಾಡಿದಳಲ್ಲ ಹೊಸ ಮನೆ ಹೊಸ ಜಾಗ ಎಲ್ಲರಿಗೂ ಚೆನ್ನಾಗಿ ನಿದ್ದೆ ಬಂತಾ ತುಂಬಾ ಚೆನ್ನಾಗಿ ಬಂತು ಚಿಕ್ಕಪ್ಪ ಬೆಳಗ್ಗೆ ಆಗಿದೆ ಗೊತ್ತಾಗಲಿಲ್ಲ ಈ ಮನೆ ಏನೋ ಒಂತರ ಶಾಂತವಾಗಿದೆ ಮನಸಿಗೆ ನೆಮ್ಮದಿ ಹೌದು ನನಗೂ ಸೇಮ್ ಫೀಲಿಂಗ್ ಹೊಸ ಮನೆಗೆ ಬಂದಾಯ್ತು ಎಲ್ಲ ಸೆಟ್ಲ್ ಆಯ್ತು ಮನೆಯವರೆಲ್ಲ ಸೇರಿ ನಾವು ಒಂದು ದಿನದ ಮಟ್ಟಿಗೆ ಟ್ರಿಪ್ ಯಾಕೆ ಪ್ಲಾನ್ ಮಾಡಬಾರದು ಅಕ್ಕಪ್ಪ ಹಾ ಕಿಕ್ಕರ್ಸ್ಕೊಂಡು ನೋಡ್ತಾ ಇದ್ದೀರಾ ನಮ್ಮಿಂದ ಏನಾದರೂ ತಪ್ಪಾಯ್ತೆ ಖಂಡಿತ ಇಲ್ಲ ಇದು ತುಂಬಾ ಒಳ್ಳೆ ಪ್ಲಾನ್ ಮತ್ತೆ ಹಾಕ್ತಡ ಎಲ್ಲರೂ ಸಿದ್ಧರಾಗಿ ಹೊರಟೆ ಬಿಡೋಣ ಆದ್ರೆ ಈಗಿರೋ ಪರಿಸ್ಥಿತಿಲಿ ಆರ್ತಿ ನಮ್ಮ ಜೊತೆ ಬರಕ್ಕೆ ಒಪ್ಪಿಕೊತಾಳ ಮಾವ ಅಶೋಕನ ಕರ್ಕೊಂಡು ಹೋಗೋಣ ಅವನ ಮನಸ್ಸಿಗೂ ಸ್ವಲ್ಪ ಹಿತ ಅನ್ಸುತ್ತೆ ಅವನು ಸುಧಾರಿಸ್ಕೋಬಹುದು ಎಸ್ ಪಾಪಾ ಇವ್ರು ಹೇಳ್ತಿರೋದು ಕರೆಕ್ಟ್ ಆಗಿದೆ ಚಿಕ್ಕಪ್ಪ ಆರ್ತಿ ಗೊಪ್ಸೋದನ್ನ ನನಗೆ ಬಿಟ್ಬಿಡಿ ನಾನು ಮಾತಾಡ್ತೀನಿ ಅದಕ್ಕೂ ಮುಂಚೆ ನಾವು ಎಲ್ಲಿಗೆ ಟ್ರಿಪ್ ಹೋಗಬೇಕು ಅಂತ ಡಿಸೈಡ್ ಮಾಡೋಣ ಎಲ್ಲಿಗೆ ಸಿನಿಮಾಕ್ಕೆ ಹೋಗೋಣ ಬೇಡ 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 ಸಿಟಿ ಇಂದ ಹೊರಗಡೆ ಹೋಗೋಣ ಜೈಸಿಂಹ ಅವರು ಹೇಳ್ತಿರೋದು ಕರೆಕ್ಟ್ ಸಿಟಿ ಇಂದ ಹೊರಗಡೆ ಹೋಗೋಣ ಯಾವುದು ದೇವಸ್ಥಾನಕ್ಕೆ ಹೋಗೋಣ ಬೇಡ ದೇವಸ್ಥಾನಕ್ಕೆ ಇನ್ನೊಂದು ದಿನ ಹೋಗೋಣ ಒಂದು ಕೆಲಸ ಮಾಡೋಣ ಮೈಸೂರು ಝೂಗೆ ಹೋಗೋಣ ಅಲ್ಲಿ ಸಿಂಹ ಬರಿ ಹಾಕಿದ್ದೀತಿ ನೋಡ್ಕೊಂಡು ಬರೋಣ ನೀವು ಸಿಂಹನ ನೋಡಕ್ಕೆ ಹೋಗ್ತೀರಾ ನಾವು ಇದನ್ನೆಲ್ಲ ನಂಬಬೇಕಾ ಏದವರೇ ನನ್ನ ಚೇಡಿಸ್ಬಿಡಿ ನಾನು ಗೊತ್ತಲ್ಲ ಸಿಂಹ ಜಯ ಸಿಂಹ ಆಯ್ತು ಆಯ್ತು ಮೈಸೂರು ಝೂಗೆ ಹೋಗಿ ಪ್ರಾಣಿಗಳೆಲ್ಲ ನೋಡ್ಕೊಂಡು ಬರೋಣ ಹಾಗೆ ನಿಮ್ಮನ್ನು ಅಲ್ಲೇ ಸೇರಿಸ್ಬಿಟ್ಟು ಬರ್ತೀನಿ ಏದವರೇ ಯಾವುದಾದ್ರೂ ಕೂಲ್ ಆಗಿರೋ ಪ್ಲೇಸಿಗೆ ಹೋಗೋಣ ಏನಂತೀರಾ ಹಾ ಹೊಳಿತು ಬ್ಯೂಟಿಫುಲ್ ಪ್ಲೇಸ್ ಇದೆ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಯಾವುದು ಈಗ ಹೇಳಲ್ಲ ಎಲ್ಲರೂ ಬರ್ಲಿ ಆಮೇಲೆ ಹೇಳ್ತೀನಿ ಸರ್ಪ್ರೈಸ್ ಆರ್ತಿ ಏನು ಬೆಳಗ್ಗೆ ಬೆಳಗ್ಗೆನೇ ರೆಡಿ ಆಗಿದೀಯಾ ಏನು ಸಮಾಚಾರ ಅತ್ತೆ ಹೊಸ ಮನೆಗೆ ಬಂದ್ವಲ್ಲ ಅದಕ್ಕೆ ರಾಯರ ಮಠಕ್ಕೆ ಹೋಗಿ ಬರೋಣ ಅಂತ ಓ ಇವತ್ತು ಅಮಾವಾಸ್ಯೆ ಪೂಜೆಗೆ ತುಂಬ ಒಳ್ಳೆ ದಿನ ಇವತ್ತು ಅಮಾವಾಸ್ಯೆನಾ ಹೌದು ಯಾಕಾರ್ತಿ ನನಗೆ ಗೊತ್ತೇ ಇರಲಿಲ್ಲ ಅದಕ್ಕೆ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಾ ಇದೆಯಾ ಅಮಾವಾಸ್ಯೆ ದಿನ ಪೂಜೆ ಮಾಡಿಸೋದು ತುಂಬ ಒಳ್ಳೆಯದು ಮನೆಯವರೆಲ್ಲ ಬರ್ತಿದ್ದಾರಾ ಇಲ್ಲ ಅತ್ತೆ ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ ಎಲ್ಲರೂ ಜೊತೆಲೇ ಹೋಗ್ಬೋದಿತ್ತಲ್ವಾ ಇರು ಎಲ್ರಿಗೂ ರೆಡಿ ಆಗೋದಕ್ಕೆ ಹೇಳ್ತೀನಿ ಬೇಡ ಬೇಡ ಅತ್ತೆ ಈಗ ಹೇಳಿದ್ರೆ ಎಲ್ರಿಗೂ ರೆಡಿ ಆಗೋಕ್ಕೆ ಲೇಟ್ ಆಗುತ್ತೆ ನಾನು ಒಬ್ಬಳೇ ಹೋಗಿ ಬರ್ತೀನಿ ಇನ್ನೊಂದು ಸರಿ ಎಲ್ಲರೂ ಹೋಗೋಣ ಸರಿ ಅತ್ತೆ ನಾನು ಹೋಗ್ಬಿಟ್ಟು ಬರ್ತೀನಿ ನೀನು ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತು ಆರ್ತಿ ಹೋಗಿದ್ ಬಾ ನೀನು ಹೋಗೋ ಕೆಲಸ ಯಶಸ್ವಿಯಾಗಲಿ ಅತ್ತೆ ಸರಿ ಆರ್ತಿ ಹೋಗ್ಬಿಟ್ ಬಾ ಹೋಗೋ ಕೆಲಸ ಚೆನ್ನಾಗಾಗಲಿ ಅಂದ್ರೆ ಪೂಜೆ ಚೆನ್ನಾಗಾಗಲಿ ಅಂತ ಸರಿ ಅತ್ತೆ ನಾನು ಹೋಗಿ ಬರ್ತೀನಿ ಹುಷಾರು ಚಿರು ನಿನಗೆ ಸ್ವಾಗತ ಮಾಡೋದಕ್ಕೆ ಕಾಯ್ತಾ ಇರ್ತೀನಿ ಕಣೋ
ಈ ಮನೆಗೆ ಬಂದ ಮೇಲೆ ಎಲ್ಲರೂ ಎಷ್ಟು ನಗ್ತಾ ಇದೀವಿ ನೋಡಿ. ಚಿಕ್ಕಪ್ಪ ತುಂಬಾ ನಗ್ತಿದ್ರೆ ದಿನದ ಕೊನೆಯಲ್ಲಿ ಏನೋ ಒಂದು ಆಘಾತ ಕದಿರುತ್ತೆ ಅಂತ ಹೇಳ್ತಾರೆ, ಅದು ನಿಜನಾ? ಭವಾನಿ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದಪ್ಪ. ಜೀವನದಲ್ಲಿ ನಾವು ಯಾವಾಗಲೂ ನಗ್ನಗ್ತಾ ಇರಬೇಕು. ನಮ್ಮ ನಗು ನೋಡಿ ಕಷ್ಟಗಳು ದೂರ ಆಗ್ಬಿಡಬೇಕು. ಎಲ್ಲರೂ ಎಷ್ಟು ಸಂತೋಷವಾಗಿದ್ದಾರೆ. ಇನ್ನು ಮುಂದೆ ಇವರು ಹೀಗೆ ಇರಬೇಕು, ಇವರೆಲ್ಲರ ಜೊತೆ ನನ್ನ ಮಗನೂ ಇರಬೇಕು. ಅದಕ್ಕೆ ಬಂದ್ರು. ಆರ್ತಿ, ಮನೆಯವರೆಲ್ಲ ಸೇರಿ ಒಂದಿನದ ಮಟ್ಟಿಗೆ ಟ್ರಿಪ್ ಹೋಗೋಣ ಅಂತ ಪ್ಲಾನ್ ಮಾಡ್ತಿದ್ದೀವಿ. ನಮ್ಮ ಜೊತೆ ನೀನು ಮತ್ತೆ ಅಶೋಕ್ ಬರ್ತಾ ಇದ್ದೀರಾ. ಆದ್ರೆ ಎಲ್ಲಿಗೆ ಹೋಗಬೇಕು ಅಂತ ಇನ್ನು ಡಿಸೈಡ್ ಆಗಿಲ್ಲ. ವೇದ ಒಂದು ಪ್ಲೇಸ್ ಹೇಳ್ತಾಳೆ, ಎಲ್ಲರೂ ಬರಲಿ ಅಂತ ಕಾಯ್ತಾ ಇದ್ದೀವಿ. ಪಾಪ, ಎಷ್ಟೋ ದಿನದ ನಂತರ ಎಲ್ಲರೂ ಒಟ್ಟಿಗೆ ಹೋಗಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ನಾನು ಬರಲ್ಲ ಅಂತ ಹೇಳಿದ್ರೆ ಎಲ್ರಿಗೂ ಬೇಜಾರಾಗುತ್ತೆ, ಪ್ಲಾನ್ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಏನು ಮಾಡೋದು? ನಾನು ಹೋಗೋದನ್ನು ಕ್ಯಾನ್ಸಲ್ ಮಾಡ್ಕೊಳ್ಳೋದೇ ಒಳ್ಳೆಯದು. ಅದಕ್ಕೆ ನೀವೇನು ಇಷ್ಟು ಬೇಗ ರೆಡಿ ಆಗಿದ್ದೀರಾ? ಏನದು ಕೈಯಲ್ಲಿ? ಏನಿಲ್ಲ ವೇದ, ಹೊರಗಡೆ ಹೋಗಬೇಕು ಅಂತ ಪ್ಲಾನ್ ಮಾಡಿರೋದು ಚೆನ್ನಾಗಿದೆ. ಯಾರು ಪ್ಲಾನ್ ಮಾಡಿದ್ದು? ಜಯಸಿಂಹ. ಇವಳು ಹೊರಗಡೆ ಹೋಗೋ ಪ್ಲಾನ್ ಕ್ಯಾನ್ಸಲ್ ಮಾಡ್ಕೊಡೋ ಥರ ಇದೆಯಲ್ಲ. ಇವತ್ತು ಅಮಾವಾಸ್ಯೆ, ಅಸ್ಥಿ ತರೋದಕ್ಕೆ ಒಳ್ಳೆ ದಿನ. ಇವಳು ಇವತ್ತೇನಾದರೂ ಹೋಗಲಿಲ್ಲ ಅಂದರೆ ಮತ್ತೆ ಅಲ್ಲಿಗೆ ಹೋಗೋ ದಿನ ಬರುತ್ತೋ ಇಲ್ವೋ ಗೊತ್ತಿಲ್ವಲ್ಲ. ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಒಟ್ಟಿಗೆ ಹೋಗೋಣ. ಯಾವ ಪ್ಲೇಸ್ಗೆ ಹೋಗೋಣ? ಒಂದು ನಿಮಿಷ ಇರಿ. ನೀವೆಲ್ಲರೂ ಹೊರಗಡೆ ಹೋಗಬೇಕು ಅಂತ ಪ್ಲಾನ್ ಮಾಡೋದಕ್ಕಿಂತ ಮುಂಚೆ ಆರತಿ ಹೊರಗಡೆ ಹೋಗಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾಳೆ. ನೀವೆಲ್ಲರೂ ಪ್ಲಾನ್ ಮಾಡಿದ್ದೀರಾ ಅಂತ ಆರತಿ ತನ್ನ ಪ್ಲಾನ್ನ ಕ್ಯಾನ್ಸಲ್ ಮಾಡ್ಕೋತಾ ಇದ್ದಾಳೆ. ಆರತಿ, ರಾಣಿ ಹೇಳ್ತಿರೋದು ನಿಜನೇನಮ್ಮ? ಅದು ಮವ, ಅಪರೂಪಕ್ಕೆ ಎಲ್ಲರೂ ಹೊರಗಡೆ ಹೋಗೋಣ ಅಂತ ಪ್ಲಾನ್ ಮಾಡ್ತಿದ್ದೀರಾ, ನಾನು ಮಾತ್ರ ಬರಲ್ಲ ಅಂತ ಹೇಳಿದ್ರೆ ಚೆನ್ನಾಗಿರಲ್ಲ. ಅದಕ್ಕೆ ರೀ, ಆರತಿ ಹೋಗಬೇಕು ಅಂದ್ಕೊಂಡಿದ್ದು ರಾಯರ ಮಠಕ್ಕೆ. ಈ ಮನೆಗೆ ಬಂದ್ಮೇಲೆ ರಾಯರು ಮಠಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀನಿ ಅಂತ ಅನ್ಕೊಂಡಿದ್ಲಂತೆ. ಮಠಕ್ಕೆ ಹೋಗೋದಕ್ಕಿಂತ ಆ ಟ್ರಿಪ್ ಇಂಪಾರ್ಟೆಂಟಾ? ನನಗೇನೋ ಮಠಕ್ಕೆ ಹೋಗ್ತೀನಿ ಅಂತ ಡಿಸೈಡ್ ಮಾಡಿ ಕ್ಯಾನ್ಸಲ್ ಮಾಡೋದು ಸರಿ ಅಂತ ಅನ್ನಿಸ್ತಾ ಇಲ್ಲ ರೀ. ಅಪರೂಪಕ್ಕೆ ರಾಣಿ ಒಳ್ಳೆ ಮಾತಾಡಿದ್ದಾಳೆ. ಆರತಿ, ನಾವು ಟ್ರಿಪ್ಗೆ ಇನ್ನೊಂದು ದಿನ ಹೋದ್ರಾಯ್ತು, ನೀನು ಮೊದಲು ರಾಯರ ಮಠಕ್ಕೆ ಹೋಗ್ಬಾ. ಪರವಾಗಿಲ್ಲ ಮವ, ನಾನು. ಆರತಿ, ನಮ್ಮ ಟ್ರಿಪ್ಗಿಂತ ದೇವ್ರ ದರ್ಶನನೇ ಮುಖ್ಯ. ಅದೂ ಅಲ್ಲದೆ ನೀನು ದೇವಸ್ಥಾನಕ್ಕೆ ಹೋಗ್ತಿರೋದು ನಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತ ತಾನೆ. ಹೋಗ್ಬಿಡ್ಬಾ, ಟ್ರಿಪ್ಗೆ ಇನ್ನೊಂದು ದಿನ ಹೋದ್ರಾಯ್ತು. ನಾನು ಚಿರುನ ಕರ್ಕೊಂಡು ಬರೋದಕ್ಕೆ ಹೋಗ್ತಾ ಇರೋದು ದೈವ ನಿಶ್ಚಯ ಆಗಿದೆ ಅನ್ಸುತ್ತೆ. ಅದಕ್ಕೆ ಅಲ್ಲಿಗೆ ಹೋಗೋದಕ್ಕೆ ಆ ದೇವ್ರಿಗೆ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾನೆ. ಒಂಥರ ಮಾಡೋಣ. ಯಾವ ಥರ? ಆರತಿ ಜೊತೆ ನಾವು ರಾಯರ ಮಠಕ್ಕೆ ಹೋಗೋಣ. ಒಳ್ಳೆ ಐಡಿಯಾನೇ, ಆರತಿ ಜೊತೆ ನಾವು ಮಠಕ್ಕೆ ಹೋಗೋಣ. ರೀ, ಆರತಿ ಒಬ್ಳೆ ರಾಯರ ಮಠಕ್ಕೆ ಬರ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದಾಳೆ. ನಾವೆಲ್ಲರೂ ಹೋಗೋದು ಎಷ್ಟು ಸರಿ? ಅವಳೊಬ್ಳೆ ಎಲ್ಲೂ ಹೊರಗಡೆ ಹೋಗೋದಕ್ಕೆ ನೀವೆಲ್ಲರೂ ಬಿಡಲ್ವಾ? ಅವಳಿಗೂ ಒಂದು ಪ್ರೈವೇಸಿ ಬೇಡವಾ? ಕರೆಕ್ಟಾಗಿ ಹೇಳಿದೆ ರಾಣಿ ನೀನು. ಆರತಿ, ನೀನೊಬ್ಳೆ ಹೋಗ್ಬೇಕು ಅಂತ ಅನ್ಕೊಂಡಿದ್ಯೇನಮ್ಮ? ಹಾಂ ಹೌದು ಮವ. ಅದಕ್ಕೆ ಹೇಗಿದ್ರು ಟ್ರಿಪ್ ಕ್ಯಾನ್ಸಲ್ ಆಯ್ತು, ನಾನು ನಿಮ್ ಜೊತೆ ಬರ್ತೀನಿ.
ರಾಯರ್ ಮಠಕ್ಕಲ್ಲ ಲೈಬ್ರರಿ ನನಗೆ ಸ್ವಲ್ಪ ಕೆಲಸ ಇದೆ ಈ ಮನೆಯಲ್ಲಿ ಯಾರಾದರೂ ಹೊರಗಡೆ ಹೋಗಬೇಕು ಅಂದ್ರೆ ಒಬ್ಬೊಬ್ಬರು ಒಂದಂತರ ಕೊಂಕ ತೆಗಿತೀರಾ ಅವಳು ಒಬ್ಳೆ ಹೊರಗಡೆ ಹೋಗೋದಕ್ಕೆ ಬಿಡಲ್ವಲ್ಲ ನೀವು ಇವತ್ತು ಅಮಾವಾಸ್ಯೆ ಒಬ್ರೇ ಹೋಗೋದು ಸರಿ ಕಾಣ್ತಾ ಇಲ್ಲ ಅದಕ್ಕೆ ನಾನು ನಿಮ್ಮ ಜೊತೆಲಿ ಬರ್ತೀನಿ ಏಯ್ ನಿನಗೆ ಇದರಲ್ಲೆಲ್ಲ ನಂಬಿಕೆ ಇಲ್ಲ ತಾನೆ ಯಾಕೆ ಹೋಗ್ತೀಯಾ ಅಮ್ಮ ನಾನು ರಾಯರ್ ಮಠಕ್ಕೆ ಹೋಗಲ್ಲ ಅದಕ್ಕೆ ಒಬ್ರೇ ಪೂಜೆ ಮಾಡ್ಸ್ಕೊಂಡು ಬರಬೇಕು ಅಂತ ಅನ್ಕೊಂಡಿದ್ದಾರೆ ಅವರು ಬರೋ ತನಕ ನಾನು ಕಾರಲ್ಲೇ ಕೂತಿರ್ತೀನಿ ಓಕೆನಾ ಅದಕ್ಕೆ ಒಳ್ಳೆದ ಮಾರ್ತಿ ಆದ್ರೆ ನೀನು ಒಬ್ಳೆ ಹೋಗೋದು ಬೇಡ ಇವಳನ್ನ ಜೊತೆ ಕರ್ಕೊಂಡು ಹೋಗು ಇವಳಿಗೆ ಏನೋ ಕೆಲಸ ಇದೆ ಅಂತ ಸರಿ ಮಮ್ಮ ಹೋಗಿ ಬಾ ಮಗಳೇ ಬೈ ಪಪ್ಪಾ ಬೈ ಅದಕ್ಕೆ ಹುಷಾರು ಇಟ್ಸ್ ಓಕೆ मुख्य ದೇವರು ನಿಮ್ಮನ್ನ ಎಷ್ಟು ನಂಬತಾನೆ ಯಾವ ವಿಷಯದಲ್ಲಿ ಯಾವ ವಿಷಯ ಅಂದ್ರೆ ಎಲ್ಲಾ ವಿಷಯದಲ್ಲೂ ದೇವರು ನಮ್ಮನ್ನ ನಂಬೋ ಅವಶ್ಯಕತೆ ಇಲ್ಲ ವೇದ ನಾವೇ ದೇವರನ್ನ ನಂಬಬೇಕು ಯಾಕಂದ್ರೆ ಪ್ರತಿಯೊಂದು ಮೂಮೆಂಟ್ ಅವನು ಹೇಗ ಅನ್ಕೊಳ್ತಾನೋ ಹಾಗೆ ನಡೆಯತಾರೆ ಹಾಗಾದ್ರೆ ಎಲ್ಲದಕ್ಕೂ ಅವನೇ ಕಾರಣನಾ ಹೌದು ಮನುಷ್ಯ ಕೆಟ್ಟದ್ ಮಾಡಿದ್ರು ಅವನೇ ಕಾರಣನಾ ಮನುಷ್ಯ ಕೆಟ್ಟದ್ ಮಾಡಕ್ಕೂ ಮುಂಚೆ ಅವನು ಒಳ್ಳೆದ್ ಮಾಡ್ತಿದಾನಾ ಕೆಟ್ಟದ್ ಮಾಡ್ತಿದಾನಾ ಅಂತ ಗುರುತಿಸೋ ಶಕ್ತಿ ಕೊಟ್ಟಿರ್ತಾನೆ ಹಾಗಂತ ಮನುಷ್ಯ ಕೆಟ್ಟದ್ದನ್ನೇ ಆಯ್ಕೆ ಮಾಡ್ಕೊಂಡ್ರೆ ಅವನಿಗೆ ಮುಂದೆ ಪಶ್ಚಾತ್ತಾಪನು ಕಾದಿರುತ್ತೆ ನಿಮ್ಮ ವಿಷಯದಲ್ಲಿ ಈ ತರ ಏನಾದರೂ ಆಗಿದ್ಯಾ ಅದಕ್ಕೆ ಈ ತರದ್ದು ಅಂದ್ರೆ ಅಂದ್ರೆ ಗೊತ್ತಿದ್ದು ತಪ್ಪು ಮಾಡಿದ್ದು ಅದಕ್ಕೆ ಏನಾಯ್ತು ಏನಿಲ್ಲ ಅದಕ್ಕೆ ನೀವು ನನ್ನ ಪ್ರಶ್ನೆಗೆ ಉತ್ತರನೇ ಕೊಡಲಿಲ್ಲ ನನ್ನ ವಿಷಯದಲ್ಲೂ ಕೆಲವೊಂದು ಆಗಿದೆ ಪಶ್ಚಾತ್ತಾಪ ಆಗಿದ್ಯಾ ತಪ್ಪಾಗಿದೆ ಅಂದಮೇಲೆ ಪಶ್ಚಾತ್ತಾಪ ಕಟ್ಟಿದ ಬುತ್ತಿ ಅಲ್ವಾ ವೇದ ಸರಿ ದೇವರ ಬಗ್ಗೆ ಹೇಳ್ತಿದ್ರಿ ನೀವು ನಮ್ಮನ್ನ ಭಕ್ತಿಯಿಂದ ಶಕ್ತಿವರೆಗೂ ಎಲ್ಲ ಹಂತದಲ್ಲೂ ಪರೀಕ್ಷೆ ಮಾಡ್ತಾನೆ ನಮ್ಮ ಪ್ರಾಮಾಣಿಕತೆನ ಪರೀಕ್ಷೆ ಮಾಡ್ತಾನೆ ನಾನು ಒಬ್ಬ ಪರಿಪೂರ್ಣವಾದ ಭಕ್ತ ಅಂತ ತಿಳಿದ್ರೆ ಅವನು ಯಾವತ್ತೂ ನಮ್ಮ ಕೈ ಬಿಡೋದಿಲ್ಲ ನೀವು ತುಂಬಾ ಭಕ್ತಿ ತೋರಿಸ್ತೀರಾ ಅಲ್ವಾ ದೇವರು ನಿಮ್ಮನ್ನ ಕೈ ಹಿಡಿದಿದ್ದಾನೆ ಅಂತ ಅನ್ಸುತ್ತಾ ಅವನು ನನ್ನ ಕೈ ಹಿಡಿದಿರೋದಕ್ಕೆ ವೇದ ನಾನು ಇನ್ನೂ ಅಷ್ಟು ಧೈರ್ಯವಾಗಿ ಬದುಕಿರೋದು ಮತ್ತೆ ಈ ಕಷ್ಟಗಳೆಲ್ಲ ಯಾಕೆ ಅದಕ್ಕೆ ಕಷ್ಟಗಳಿಲ್ಲದೆ ಮನುಷ್ಯ ಬದುಕೋದು ಹೇಗೆ ಬದುಕಿಗೊಂದು ನಿಜವಾದ ಅರ್ಥ ಸಿಗಬೇಕು ಅಂದ್ರೆ ಮನುಷ್ಯ ಕಷ್ಟಗಳನ್ನ ಎದುರಿಸಲೇಬೇಕು ಹಾಗೆ ನನಗೂ ಕೂಡ ಕಷ್ಟಗಳು ಬರ್ತವೆ ಆ ಕಷ್ಟಗಳ ಜೊತೆ ಆ ದೇವರು ಇರ್ತಾನೆ ಆದ್ರೆ ನಂಬಿಕೆ ಇದ್ರೆ ಮಾತ್ರ ನಿಮಿಷ ನಾನು ಒಳಗೆ ಹೋಗಿ ಬರ್ತೀನಿ ಸರಿ ವೇದ ಇಲ್ಲಿ ಪಾರ್ಕಿಂಗ್ ಇಲ್ಲ ಅಲ್ಲಿ ಮುಂದೆ ಟರ್ನಿಂಗ್ ಅಲ್ಲಿ ನಿಲ್ಸ್ಕೊಂಡಿರ್ತೀನಿ ಸರಿ ಅದಕ್ಕೆ ನಿಮಿಷ
ಭವಿಷ್ಯದಲ್ಲಿ ಈ ತರ ಏನಾದರೂ ಆಗಿದ್ಯಾ ಅದಕ್ಕೆ ಈ ತರದ್ದು ಅಂದ್ರೆ ಅಂದ್ರೆ ಗೊತ್ತಿದ್ದು ತಪ್ಪು ಮಾಡಿದ್ದು ತಾಯಿ ಮಕ್ಕಳಿಗೋಸ್ಕರ ಅವ್ರನ್ನ ಕಾಪಾಡೋದಕ್ಕೋಸ್ಕರ ಗೊತ್ತಿತ್ತು ಗೊತ್ತಿಲ್ಲದೇನೋ ಏನು ಬೇಕಾದರೂ ತಪ್ಪು ಮಾಡಬಹುದು ದೇವರಿಗೆ ಅದು ತಪ್ಪು ಅಂತ ಅನ್ಸಿದ್ರೆ ಶಿಕ್ಷೆ ಕೊಡ್ತಾನೆ ಆ ಶಿಕ್ಷೆನ ಶಿಕ್ಷೆ ಅನ್ಕೊಳ್ಳದೆ ತಾಯಿ ಅನುಭವಿಸ್ತಾಳೆ ಆ ಸ್ಥಾನಕ್ಕೆ ನಾನು ಹೋಗಿ ಶಿಕ್ಷೆ ಅನುಭವಿಸೋದಕ್ಕೆ ಸಿದ್ಧವಾಗಿದ್ದೀನಿ ಆದರೆ ಚಿರು ಅಂತರ್ಪಿಶಾಚಿ ಆಗಿರೋದನ್ನು ನಾನು ತಪ್ಪಿಸ್ಲೇಬೇಕು ಅದು ಈ ತಾಯಿ ಮುಂದೆ ಇರೋ ಗುರಿ ಗ್ಲಾಸ್ ಹೊಡೆದೋಗಿತ್ತು ಚಿಕ್ಕಪ್ಪ ನೋಡ್ದೆ ಕೈ ಇಟ್ಬಿಟ್ಟೆ ತುಂಬಾ ರಕ್ತ ಬರ್ತಾ ಇದೆ ಮನಿ ಅಂದ್ರೆ ಮೊದಲು ಹೋಗಿ ಫಸ್ಟ್ ಏಡ್ ಬಾಕ್ಸ್ ತಗೊಂಡ್ಬನಿ ಮಾರಮ್ಮ ಕೂತ್ಕೋ ಏನಮ್ಮ ಭವಾನಿ ನೀನು ಹುಷಾರಾಗಿರ್ಬೇಕಲ್ವಾ ಅಯ್ಯೋ ರಾಮ ಅಳಿ ಅಂದ್ರೆ ಬೇಗ ಕ್ಲೀನ್ ಮಾಡ್ಕೊಳಿದ ಭವನಿಯವರೇ ಇಲ್ಲ ಇಷ್ಟೊಂದು ರಕ್ತ ಬರೋ ತರ ಗಾಯ ಆಗಿದೆ ನೋವೇ ಇಲ್ಲ ಅಂತೀನಲ್ಲ ಆ ನೋವಿನ ಮುಂದೆ ಈ ನೋವು ಯಾವ ಲೆಕ್ಕಕ್ಕೂ ಇಲ್ಲ ಬಿಡಿ ಆ ನೋವಾ ಅಂದ್ರೆ ಅಂದ್ರೆ ಅಷ್ಟೇ ನೋವಿಲ್ಲ ಅಂತ ಹೇಳಿದೆ ಅಷ್ಟೇ ಭವಾನಿ ಗ್ಲಾಸ್ ಚುಚ್ಕೊಂಡಿದೆ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ ಆಸ್ಪತ್ರೆಗೆ ಹೋಗೋಣ ನಡಿ ಬೇಡ ಚಿಕ್ಕಪ್ಪ ಒಂದೆರಡು ದಿನ ಬಿಟ್ರೆ ಅದಾಗೆ ಸರಿ ಹೋಗುತ್ತೆ ಸರಿನಮ್ಮ ಆಸ್ಪತ್ರೆಗೆ ಹೋಗೋದು ಬೇಡ ಅಂದ್ರೆ ನೀನು ಸ್ವಲ್ಪ ಕೇರ್ಫುಲ್ ಆಗಿರಬೇಕು ನೀರು ತಾಕಿಸ್ಬೇಡ ಸೆಪ್ಟಿಕ್ ಆದರೆ ಕಾಂಪ್ಲಿಕೇಶನ್ ಆಗುತ್ತೆ ಸರಿ ಚಿಕ್ಕಪ್ಪ ಬಂದ್ರೆ ನನ್ನ ಅಸ್ಥಿ ತರೋದಕ್ಕಾಗೋದೇ ಇಲ್ಲ ಹೇಗಾದ್ರೂ ಮಾಡಿ ವೇದನ ಅವಾಯ್ಡ್ ಮಾಡಲೇಬೇಕು ನನ್ನ ಕ್ಷಮಿಸ್ಬಿಡು ವೇದ ನನ್ನ ಮಗ ಚಿರುನ ನನ್ನ ಮನೆಗೆ ಕರ್ಕೊಂಡು ಬರಲೇಬೇಕು ನಿನಗೆ ವಿಶ್ವಾಸ ದ್ರೋಹ ಮಾಡ್ತಾ ಇದ್ದೀನಿ ನಿನ್ನನ್ನು ಬಿಟ್ಟು ಹೋಗ್ತಾ ಇದ್ದೀನಿ ಐ ಆಮ್ ರಿಯಲಿ ಸಾರಿ ಇಲ್ಲೇ ಕಾರ್ ನಿಲ್ಲಿಸ್ತೀನಿ ಅಂತ ಹೇಳಿದ್ರಲ್ಲ ಎಲ್ಲೋದ್ರು ಅದಕ್ಕೆ ನನ್ನ ಕಾಲ್ ರಿಸೀವ್ ಮಾಡಿ ಪಿಕಪ್ ದ ಕಾಲ್ ಅದಕ್ಕೆ ಪ್ಲೀಸ್ ಎಲ್ಲೋದ್ರು ಯಾಕೆ ನಾನು ಕಾಲ್ ರಿಸೀವ್ ಮಾಡ್ತಿಲ್ಲ ಎಲ್ಲಿ ಹೋಗ್ಬಿಟ್ರಿ ನೀವು ನೀವು ಹೇಳಿದ ಜಾಗದಲ್ಲೇ ನಾನು ಕಾಯ್ತಾ ಇದ್ದೀನಿ ನೀವು ಕಾಣಿಸ್ತಿಲ್ಲ ಕಾರು ಕಾಣಿಸ್ತಿಲ್ಲ ನಾನು ಆರ್ತಿ ಅಲ್ಲ ನಿಮ್ಮಮ್ಮ ಮಾತಾಡ್ತಿರೋದು ಮಮ್ಮ ನೀವ ಅತ್ತಿಗೆ ಫೋನ್ ಯಾಕೆ ನಿಮ್ಮ ಹತ್ರ ಇದೆ ನನ್ನ ಹತ್ರ ನಿಮ್ಮ ಅತ್ತಿಗೆ ಫೋನ್ ಇಲ್ವೇ ನಿಮ್ಮ ಅತ್ತಿಗೆ ಮನೇಲೇ ಫೋನ್ ಬಿಟ್ಟು ಹೋಗಿದ್ದಾಳೆ ಏನಾಯ್ತೀಗ ಮಾ ನನ್ನ ಲೈಬ್ರರಿಗೆ ಹೋಗಿದೆ ಅತ್ತಿಗೆ ಇಲ್ಲೇ ವೇಟ್ ಮಾಡ್ತೀನಿ ಅಂತ ಹೇಳಿದ್ರು ನಾನು ಹೊರಗಡೆ ಬಂದು ನೋಡಿದ್ರೆ ಅತ್ತಿಗೆ ಇಲ್ಲೆಲ್ಲೂ ಕಾಣಿಸ್ಲಿಲ್ಲ ಎಲ್ಲಿ ಹೋದ್ರು ಅಂತಾನು ಗೊತ್ತಾಗ್ತಿಲ್ಲ
ಅಂದ್ರೆ ನೀನ್ ಒಬ್ಬಳನೆ ಬಿಟ್ಟು ಅವಳು ಹೊರಟೋದ್ಲ? ಅದೇ ಗೊತ್ತಾಗ್ತಿಲ್ಲ ಅಮ್ಮ. ಅದಕ್ಕೆ ಹೇಳೋದು ಅವಳ ಜೊತೆ ನೀನ್ ಎಲ್ಲೂ ಹೋಗ್ಬೇಡ ಅಂತ. ನೀನ್ ಎಲ್ಲಿ ನನ್ ಮಾತು ಕೇಳ್ತೀಯ? ಈಗ ನೋಡು, ನೀನ್ ಒಬ್ಬಳನೆ ರಸ್ತೆಲಿ ಬಿಟ್ಟು ಹೋಗಿದ್ದಾಳೆ. ಅಹಂಕಾರಿ ಕಣೆ ಅವಳು. ಎಷ್ಟು ಧೈರ್ಯ ಇದ್ರೆ ನನ್ ಮಗಳನ್ನ ಒಬ್ಬಳನೆ ಬಿಟ್ಟು ಹೋಗಿದ್ದಾಳೆ ಅವಳು. ಅಮ್ಮ ಪ್ಲೀಸ್, ಅತ್ಗೆ ಆಗಲ್ಲ ಮಾಡೋರಲ್ಲ, ಏನೋ ಸಮಸ್ಯೆ ಆಗಿರ್ಬೋದು. ಸಾಕ್ ಸುಮ್ನಿರೆ, ನೀನು ನಿಮ್ಮಪ್ಪ ಅವಳಗ್ ಸಪೋರ್ಟ್ ಮಾಡಬೇಡಿ. ಆಟೋ ಹತ್ಕೊಂಡು ಮನೆಗ್ ಬಾ. ಎಲ್ಲಿಗೆ ಹೋದ್ರಿ ನೀವು?